ಸ್ನೇಹಿತರೆ, ಇವತ್ತು ಸೆಪ್ಟೆಂಬರ್ 17ನೇ ತಾರೀಕು. ನಾನು ನಮ್ಮ ಗುರುಗಳಾದ ರವಿ ರವಿಡೇಕರ್ ಅವ್ರನ್ನ ಜ್ಞಾಪಕ ಮಾಡ್ಕೊಳ್ತಾ ಇದ್ದೇನೆ. ಜೆಸಿಸ್ ಅನ್ನುವಂತಹ ಸಂಸ್ಥೆ, ಭಾರತೀಯ ಜೂನಿಯರ್ ಚೇಂಬರ್ ಅಂತ ನಾವು ಆಗ ಕರೀತಾ ಇದ್ದೀವಿ, ಈಗ ಇಂಡಿಯನ್ ಜೂನಿಯರ್ ಚೇಂಬರ್ ಅನ್ನುವ ಹೆಸರಿನಲ್ಲಿ ನಾವು ಅದನ್ನು ಕರಿತಾ ಇದ್ದೇವೆ. ಇದೊಂದು ವಿಶ್ವದಾದ್ಯಂತ ಇರುವ ಸಂಸ್ಥೆ. ಈ ಸಂಸ್ಥೆಯ ಕರ್ನಾಟಕ ರಾಜ್ಯದ ಪ್ರಥಮ ಅಧ್ಯಕ್ಷರಾಗಿದ್ದವರು ರವಿ ರವಿಡೇಕರ್. ನಾನು ಯಾಕೆ ಜ್ಞಾಪಿಸ್ಕೊಳ್ತಾ ಇದ್ದೀನಿ ಅಂದರೆ, ನಾನೊಬ್ಬ ತರಬೇತುದಾರನಾಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಾಕ್ತಾ ಇದ್ದಾಗ ಅವರು ಎಸ್ ಜಯಪ್ರಕಾಶ್ ಯು ಕ್ಯಾನ್ ಡೂ ಇಟ್ ಅಂತ ನನ್ನನ್ನು ಪುಷ್ ಮಾಡಿದವರು, ಪ್ರೋತ್ಸಾಹ ನೀಡಿದವರು. ಹಾಗಾಗಿ ನಾನು ಅವ್ರನ್ನ ಮಾನಸಿಕ ಗುರುಗಳು ಅಂತ ನಾನು ಸ್ವೀಕಾರ ಮಾಡಿದ್ದೇನೆ. ಆದರೆ ನಾವು ಅವ್ರನ್ನ ಬೇಗನೆ ಕಳ್ಕೊಂಡ್ವಿ, ಅವರು ತೀರ್ಕೊಂಡು ಸುಮಾರು 20 ವರ್ಷಗಳಾಯಿತು. ಆದರೂ ಅವ್ರನ್ನ ಮರೆಯೋಕ್ಕಾಗ್ತಾ ಇಲ್ಲ. ಕಾರಣ ಏನಂತಂದರೆ, ಆ ವ್ಯಕ್ತಿ ಬದುಕಿದ್ದಾಗ ನಮ್ಮ ಜೀವನದಲ್ಲಿ ಏನು ಹೇಳಿರುತ್ತಾರೆ, ಯಾವ ರೀತಿ ನಮಗೆ ಮೋಟಿವೇಟ್ ಮಾಡಿರ್ತಾರೆ ಅನ್ನುವಂತಹ ವಿಚಾರಗಳು ನಮ್ಮನ್ನು ಯಾವಾಗಲೂ ಕೂಡ ಜ್ಞಾಪಕದಲ್ಲಿ ಇರಿಸ್ತವೆ ಅನ್ನುವಂಥದ್ದು ನನ್ನ ಒಂದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ನಾನು ಪ್ರತಿ ವರ್ಷ ಗ್ರ್ಯಾಟಿಟ್ಯೂಡ್ ಅನ್ನುವ ಫಂಕ್ಷನ್ ಮಾಡಿ ಅಲ್ಲಿ ರವಿ ರವಿಡೇಕರ್ ಪ್ರಶಸ್ತಿಯನ್ನು ಕೂಡ ಕಳೆದ 13 ವರ್ಷಗಳಲ್ಲಿ ಮಾಡ್ಕೊಂಡು ಬಂದಿದ್ದೇನೆ. ಆದರೆ ಈ ವರ್ಷ COVID-19 ಸಂದರ್ಭದಲ್ಲಿ ಕೇವಲ ಝೂಮ್ ಆ್ಯಂಡ್ ಫೇಸ್ಬುಕ್ ಮೀಟಿಂಗಿಗೆ ಸೀಮಿತಗೊಳಿಸಿದ್ದೇನೆ. ಸೆಪ್ಟೆಂಬರ್ 18 6:00 to 8:00 ಗಂಟೆ ಈ ಒಂದು ಕಾರ್ಯಕ್ರಮ ಇರ್ತದೆ. ಜಯಪ್ರಕಾಶ್ ನಾಗತಳ್ಳಿ ಫೇಸ್ಬುಕ್ ಲೈವ್ಗೆ ನೀವು ಕನೆಕ್ಟ್ ಆಗಿ. ಸ್ನೇಹಿತರೆ, ಈ ರವಿ ರವಿಡೇಕರ್ ಸಂಡೂರ್ ಮ್ಯಾಂಗನೀಸ್ ಅನ್ನುವಂತಹ ಒಂದು ಸಂಸ್ಥೆಯಲ್ಲಿ ಜನರಲ್ ಮ್ಯಾನೇಜರ್ ಆಗಿ ಕೆಲಸವನ್ನು ಮಾಡ್ತಾ ಇದ್ರು. ಸುಖಿ ದಾಂಪತ್ಯ ಜೀವನದ ಬಗ್ಗೆ ಸಾಕಷ್ಟು ತರಬೇತಿಗಳನ್ನು ಮಾಡ್ತಾ, ಆತ್ಮವಿಶ್ವಾಸದ ಬಗ್ಗೆ ತರಬೇತಿಗಳನ್ನು ಮಾಡ್ತಾ ಇದ್ರು. ನಾನು ಅವರು ಬದುಕಿದ್ದಾಗ, ಸರ್ ನಿಮ್ಮ ಸುಖಿ ದಾಂಪತ್ಯ ಜೀವನದ ಆಡಿಯೋ ಮಾಡ್ಯೂಲ್ ಮಾಡಿದ್ರೆ ಹೇಗಿರ್ತದೆ ಅಂತ ಕೇಳಿದಾಗ, ಸ್ವಲ್ಪ ಆಫೀಸಲ್ಲಿ ಬ್ಯುಸಿ ಇದ್ದೀನಲ್ಲ ಜಯಪ್ರಕಾಶ್ ಅಂತ ಇದ್ರು. ಆದರೆ ನಾನು ಅವರ ಹಿಂದೆ ಬಿದ್ದು ಒಂದು ಆಡಿಯೋನ ಮಾಡಿಸ್ದೆ. 2 ಗಂಟೆ ಅವರು ಮಾತನಾಡಿದ್ದಾರೆ, ಅನೇಕ ಉದಾಹರಣೆಗಳನ್ನು ನೀಡಿದ್ದಾರೆ. ಆ ಆಡಿಯೋ ಮಾಡ್ಯೂಲ್ ಅಂತೂ ಕೇಳಿಬಿಟ್ರೆ ನೀವು ಗಂಡ ಹೆಂಡತಿ ಜಾಸ್ತಿ ಜಗಳ ಆಡೋದೇ ಇಲ್ವೇನೋ ಅಂತ ಅನಿಸ್ಬಿಡುತ್ತೆ ನನಗೆ. ಸ್ನೇಹಿತರೆ, ರವಿ ರವಿಡೇಕರ್ ನಿಮಗೇನಾದರೂ ಗೊತ್ತಿದ್ದರೆ ದಯಮಾಡಿ ಕಾಮೆಂಟ್ ಮಾಡಿ, ಅವರ ವಿಚಾರಗಳನ್ನು ನಾವು ಮೆಲುಕು ಹಾಕೋಣ. ಅವರ ಜೊತೆ ನಿಮ್ಮೊಂದಿಗಿನ ಅನುಭವವನ್ನು ನಾವು ಈ ಒಂದು ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡುವುದರ ಮೂಲಕ ಅವರನ್ನ ಸ್ಮರಿಸೋಣ. ಸುಖಿ ದಾಂಪತ್ಯ ಜೀವನದ ಆಡಿಯೋ ಮಾಡ್ಯೂಲ್ ನಮ್ಮ ಬಳಿ ಇರ್ತದೆ. ನೀವು ಯಾರಾದರೂ ಬೇಕು ಅಂದರೆ ಕೂಡ ನಮ್ಮನ್ನು ಸಂಪರ್ಕ ಮಾಡಬಹುದು ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಗುರುಗಳನ್ನು ನೆನೆಸ್ಕೊಳ್ಳುವಂತಹ ತಿಂಗಳು ಸೆಪ್ಟೆಂಬರ್. ಸೆಪ್ಟೆಂಬರ್ 5 ಗುರುಗಳ ದಿನಾಚರಣೆಯನ್ನು ಆಚರಿಸ್ತೇವೆ. ಟೀಚರ್ಸ್ ಡೇನ ರಾಧಾಕೃಷ್ಣನ್ ಅವರ ಒಂದು ಹುಟ್ಟುಹಬ್ಬದ ಸವಿ ನೆನಪಿಗಾಗಿ ನಾವು ಮಾಡ್ತೇವೆ. ಹಾಗಾಗಿ ನಾನು ನನ್ನ ಗುರುಗಳನ್ನು ನೆನೆಸ್ಕೊಂಡಂಗೂ ಆಯಿತು, ಜೊತೆಗೆ ನನ್ನ ಜೀವನದಲ್ಲಿ ಬಂದ ಅನೇಕ ಗುರುಗಳನ್ನು ಕೂಡ ಸ್ಮರಿಸುವಂತಹ ಕಾರ್ಯವನ್ನು ಈ ಮೂಲಕ ನಾನು ಮಾಡ್ತಾ ಇದ್ದೇನೆ. ಜೊತೆಗೆ ನಮ್ಮ ನೆಚ್ಚಿನ ಪ್ರಧಾನಿಗಳಾದಂತಹ ನರೇಂದ್ರ ಮೋದಿಯವರ ಜನ್ಮದಿನ ಕೂಡ ಇವತ್ತು, ಅವ್ರಿಗೂ ಕೂಡ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಸ್ನೇಹಿತರೆ, ಈ ವಿಡಿಯೋ ಒಂದು 5-6 ಜನಕ್ಕಾದರೂ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಜಯಪ್ರಕಾಶ್ ನಾಗತಳ್ಳಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.